ಏನಾಯಿತು? ಹೃದಯ ಹೊಡೆದೋಯ್ತು. ಓಹ್, ಅದಕ್ಕೆ ಫೀಲಿಂಗ್ ಸಾಂಗ್ಸ್ ಕೇಳಿಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಅಳ್ತಾ ಕೂತಿದ್ಯಾ? ಯಾಕಂದರೆ ನಿನಗೆ ಅಳೋದೊಂದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅಲ್ವಾ? ಹ್ಞೂ, ನಿನ್ನ ಸ್ಥಿತಿ ಹೇಗಾಗಿದೆ ನೋಡು. ನನಗೆ ಅಧಿಕಾರ ಅನ್ನೋದೊಂದು ಇದ್ದಿದ್ರೆ ನನ್ನ ಯಾರೂ ಈ ಥರ ಬಿಟ್ಟು ಹೋಗ್ತಿರ್ಲಿಲ್ಲ. ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹಗಲು ರಾತ್ರಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ಯಾ? ನಾನು ನೋಡೋಕೆ ಚೆನ್ನಾಗಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಬಡವ, ಅದಕ್ಕೆ ನನ್ನ ಬಿಟ್ಟು ಹೋದರು. ಬ್ರೋ, ಈ ಸಮಾಜನ ಯಾವಾಗ ಅರ್ಥ ಮಾಡ್ಕೋತೀಯ ನೀನು? ನೀನು ತಪ್ಪನ್ನು ತಪ್ಪು ಅಂತ ಹೇಳಲಿಲ್ಲ ಅಂದರೆ ಇಡೀ ಜಗತ್ತೇ ನಿನ್ನ ವಿರುದ್ಧ ಒಗ್ಗಟ್ಟಾಗಿ ನಿಂತಿದೆಯೇನೋ ಅಂತ ಅನಿಸುತ್ತೆ. ಇವತ್ತು ಈ ನಿಮ್ಮ ಪರಿಸ್ಥಿತಿಗೆ ಕಾರಣ ಯಾರು? ಯಾರ ಜೊತೆನೋ ಮಾತಾಡಬೇಕು ಅಂತ ಅನ್ಸಲ್ಲ, ಓದು, ಕೆಲಸ, ಕರಿಯರ್ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ, ಒಬ್ಬಂಟಿಯಾಗೇ ಇದ್ಬಿಡೋಣ ಅಂತ ಅನ್ನಿಸ್ತಿದೆ. ಯಾಕೆ? ನೀವು ಯಾರನ್ನ ತುಂಬ ನಂಬಿದ್ರೋ ಆ ವ್ಯಕ್ತಿ ಮೇಲಿರೋ ಮೋಹದಿಂದ. ನೀನು ಕೆಲ್ಸಕ್ಕೆ ಬಾರದೇ ಇರೋನು ಅಂತ ಕನ್ಸಿಡರ್ ಮಾಡಿ ನಿನ್ನ ಬಿಟ್ಟೋಗಿರೋರಿಗೋಸ್ಕರ ಅಳ್ತಾ ಕೂತ್ಕೊಂಡು ನಿನ್ನ ಟೈಮ್ನ ವೇಸ್ಟ್ ಮಾಡಿಕೊಂಡು ನೀನು ಕೆಲ್ಸಕ್ಕೆ ಬಾರದೇ ಇರೋನು ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ನೀನು ಲೈಫಲ್ಲಿ ಏನೂ ಮಾಡಲ್ಲ ಅಂತ ಅವರಿಗೆ ಗೊತ್ತಾಗಿರೋದಕ್ಕೆ ಅವ್ರು ನಿನ್ನ ಟೈಮ್ ನೋಡ್ಕೊಂಡು ಬಿಟ್ಟೋಗಿದ್ದಾರೆ. ಇವತ್ತು ನಿನ್ನ ಪರಿಸ್ಥಿತಿ ಹೇಗಿದೆ? ಇವತ್ತು ನೀನು ಏನು ಮಾಡ್ತಿದ್ಯಾ? ಹ್ಞೂ, ನಿನ್ನ ಹತ್ರ ಯಾವಾಗ ದುಡ್ಡು ಖಾಲಿ ಅಂತ ಗೊತ್ತಾಯಿತೋ ಅದೇ ಟೈಮಲ್ಲಿ ಅವ್ರು ನಿನ್ನ ಬಿಟ್ಟೋಗಿದ್ದಾರೆ. ಈ ಟೈಮಲ್ಲಿ ಯಾರು ಅವ್ರನ್ನ ಅವರೇ ಕಂಟ್ರೋಲ್ ಮಾಡ್ಕೋತಾರೋ ಅವ್ರ ಲೈಫ್ ಚೆನ್ನಾಗಿರುತ್ತೆ. ಜೀವನದಲ್ಲಿ ಯಾರ ಹತ್ರನಾದರೂ ಹೋಗೋದಕ್ಕೂ ಮುಂಚೆ ನಿನ್ನ ವ್ಯಾಲ್ಯೂ ಜಾಸ್ತಿ ಮಾಡ್ಕೋ. ಜನಗಳು ಅವ್ರು ಮಾಡೋ ಕೆಲಸನ ಅವರವರೇ ಸಮರ್ಥನೆ ಮಾಡ್ಕೋತಾರೆ. ಹಾಗಿದ್ಮೇಲೆ ಯಾರನ್ನೋ ಯಾಕೆ ನಂಬಬೇಕು? ಜಗತ್ತಲ್ಲಿ ಪ್ರೀತಿ ಅನ್ನೋದೊಂದು ಇದೆ ಅಂದರೆ ಅದು ನಿಮ್ಮ ಅಪ್ಪ ಅಮ್ಮಂದು ಮಾತ್ರನೇ, ತಿಳ್ಕೊ. ನಮ್ಮ ಮಗ ಮಗಳೇ ಜೀವನ ಅಂತ ಅಂದ್ಕೊಂಡಿರೋ ನಿಮ್ಮ ಅಪ್ಪ ಅಮ್ಮನಿಗೆ ನಮ್ಮ ಮಗ ಮಗಳು ಇನ್ಯಾರನ್ನೋ ಜೀವ ಜೀವನ ಅಂತ ಅಂದ್ಕೊಂಡಿದ್ದಾನೆ ಅಂತ ಗೊತ್ತಾದರೆ ಅವ್ರ ಜೀವಕ್ಕೆ ಎಷ್ಟು ನೋವಾಗಬೇಡ. ಯಾರ್ದೋ ಜೀವನ ನನ್ನ ಜೀವನ ಅಂತ ಅಂದ್ಕೊಂಡಿರೋನಿಗೆ ನಿನ್ನವ್ರು ಪಡ್ತಿರೋ ಕಷ್ಟ, ನಿನ್ನವ್ರು ಎದುರಿಸ್ತಿರೋ ಸಮಸ್ಯೆಗಳು ಹೇಗೆ ಕಾಣಿಸ್ತವೆ? ಕಾಣಿಸಲ್ಲ. ಈಗ ನಿನ್ನ ಹತ್ರ ಎರಡು ಆಪ್ಷನ್ಸ್ ಇದೆ. ಒಂದು, ನಿಮ್ಮನ್ನು ರಿಜೆಕ್ಟ್ ಮಾಡಿರೋರನ್ನೇ ನೆನ್ಪು ಮಾಡಿಕೊಂಡು ಜೀವನ ಬರ್ಬಾದ್ ಮಾಡ್ಕೊಳ್ಳೋದು. ಎರಡನೇದು, ನಿಮ್ಮನ್ನು ರಿಜೆಕ್ಟ್ ಮಾಡಿದವರು ನಿಮ್ಮನ್ನು ರಿಮೆಂಬರ್ ಮಾಡ್ಕೊಳ್ಳೋ ಥರ ಬದುಕೋದು. ಚಾಯ್ಸ್ ನಿನ್ನ ಕೈಯಲ್ಲೇ ಇದೆ. ಈ ಪೇಯ್ನೇ ಪವರಾಗಿ ಬದಲಾಯಿಸ್ಕೋ. ಪ್ರತಿ ಕ್ಷಣ ನಿನ್ನನ್ನು ನೀನು ನೆನ್ಪು ಮಾಡ್ಕೋತಾ ಇರು. ಇವತ್ತು ನಿನ್ನ ಟೈಮ್ ಬ್ಯಾಡ್ ಆಗಿದೆ ಅಂತ ಬಿಟ್ಟೋದವ್ರೆ ನಾಳೆ ದಿನ ಕೇವಲ ನಿನ್ನ ನೋಡೋದಕ್ಕೋಸ್ಕರನೇ ಹಾತೊರಿಬೇಕು. ಯಾರಿಗೋಸ್ಕರನೋ ಅಲ್ಲ, ನಿನಗೋಸ್ಕರ ನಿನ್ನ ಬದುಕು. ಜನ ಬೆಚ್ಚಿ ಬೀಳೋ ಅಂಥದ್ದೇನಾದರೂ ಮಾಡು. ಬೆಚ್ಚಿ ಬೀಳೋದು ಅಂದರೆ ಟೆರರಿಸಂ ಮಾಡು ಅಂತಲ್ಲ. ಹಿಂದೆ ಮಾಡಿರೋ ಮಿಸ್ಟೇಕ್ಸ್ನ ಮರಿಬೇಡ. ಅದರಿಂದ ಕಲ್ತಿರೋ ಪಾಠನೂ ಕೂಡ. ಹಿಂದೆ ಮಾಡಿರೋ ತಪ್ಪನ್ನು ಮುಂದೆ ಇನ್ಯಾವತ್ತೂ ಮಾಡಬೇಡ. ತಪ್ಪು ಒಂದ್ಸಲ ಆದರೆ ಅದನ್ನು ತಪ್ಪು ಅಂತ ಕರೀತಾರೆ. ಆದರೆ ಅದೇ ತಪ್ಪನ್ನು ಪದೇ ಪದೇ ಮಾಡೋನಿಗೆ ಮೂರ್ಖ ಅಂತ ಕರೀತಾರೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಶ್ರೀಮಂತರನ್ನು ಯಾರೂ ತಿರಸ್ಕರಿಸಲ್ಲ, ಮತ್ತು ಬಡವರನ್ನು ಯಾರೂ ಪ್ರೀತಿಸಲ್ಲ. ನಾನು ಅವ್ರ ಮೇಲೆ ಸೇಡು ತೀರಿಸ್ಕೋ ಅಂತ ಹೇಳ್ತಿಲ್ಲ. ನಾಳೆ ದಿನ ಅವ್ರು ನಿನ್ನ ಮುಂದೆ ಬಂದರು, ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೆ ನಾಚಿಕೆ ಪಡ್ಕೋಬೇಕು. ಅಷ್ಟು ಎತ್ತರಕ್ಕೆ ನೀನು ಬೆಳಿಬೇಕು. ನೀನು ಮಾಡೋ ದೊಡ್ಡ ತಪ್ಪು ಏನು ಅಂತ ಗೊತ್ತಾ? ಯಾರಾದರೂ ನಿನಗೆ ಮೆಸೇಜ್ ಮಾಡಿದ್ರೆ, ಫೋನ್ ಮಾಡಿದ್ರೆ, ಯಾರಾದರೂ ನಿಮಗೆ ಏನಾದರೂ ಕೆಲಸ ಹೇಳಿದ್ರೆ ನಿನ್ನ ಕೆಲಸನೂ ಮರೆತು ಅವರಿಗೋಸ್ಕರ ಟೈಮ್ ಕೊಡಬೇಡ. ಮೊದಲು ನಿನ್ನ ಕೆಲಸ, ಆಮೇಲೆ ಮಿಕ್ಕಿದ್ದೆಲ್ಲ. ಈ ನಿನ್ನ ಒಳ್ಳೆ ಗುಣನೇ ಜನ ಮೂರ್ಖತನ ಅಂತ ಅಂದ್ಕೊಂಡು ಅವ್ರು ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಮಾತ್ರ ನಿನ್ನನ್ನು ಯೂಸ್ ಮಾಡ್ಕೋತಾರೆ. ಒಂದಲ್ಲ ಒಂದಿನ ಎಲ್ಲರೂ ಈ ಜಗತ್ತಿಂದ ಹೋಗಬೇಕಾಗಿರೋರೆ. ಸೊ ಯಾರ ಮೇಲೋ ದ್ವೇಷ ಬೇಡ. ಅವ್ರು ಏನೇ ತಪ್ಪು ಮಾಡಿರಲಿ ಅದನ್ನು ಕ್ಷಮಿಸಿ. ಅವರಿಗೋಸ್ಕರ ಎಷ್ಟೊತ್ತಲ್ಲಿ ಬೇಕಾದರೂ ಅವೈಲಬಲ್ ಆಗಿದ್ರಿ, ನಿಯತ್ತಾಗಿದ್ರಿ, ಆದರೂ ನಿಮಗೆ ಯಾವುದೇ ಸ್ಥಾನಮಾನ ಸಿಗಲಿಲ್ಲ.
ಇವತ್ತಿನ ದಿನದಲ್ಲಿ ಪ್ರೀತಿ ಸಂಬಂಧಗಳಿಗೆ ಅರ್ಥನೇ ಇಲ್ಲ. ಸೊ ಒಂದು ಸ್ವಲ್ಪ ದಿನ ಅವನ್ನೆಲ್ಲ ಪಕ್ಕಕ್ಕಿಟ್ಟು ಮೊದಲು ನಿನ್ನ ಸ್ಥಾನಮಾನನ ಹೆಚ್ಚಿಸ್ಕೋ. ನಿನ್ನ ರಿಜೆಕ್ಟ್ ಮಾಡಿರೋರಿಗೆ ನೀನು ಏನು ಅಂತ ತೋರಿಸು. ಮುಂದೆ ಏನು ಮಾಡಬೇಕು ಅಂತ ಇದೆಯಾ ಅನ್ನೋ ವಿಷಯನ ಯಾರ ಹತ್ರನೂ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಅದನ್ನು ಮಾಡಿದ್ಮೇಲೆ ಇಡೀ ಪ್ರಪಂಚಕ್ಕೆ ತಾನಾಗೆ ಗೊತ್ತಾಗುತ್ತೆ. ಅರ್ಥ ಆಯಿತಾ? ಈ ವಿಡಿಯೋ ನಿನಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡ. ಸಬ್ಸ್ಕ್ರೈಬ್ ಮಾಡ್ಕೋ ಅಂತ ನಾನು ಕೇಳಲ್ಲ. ವಿಡಿಯೋ ಇಷ್ಟ ಆದರೆ ನೀನೇ ಸಬ್ಸ್ಕ್ರೈಬ್ ಆಗ್ತೀಯ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.